ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್. ಎಲ್ಲ ಸಿಇಟಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್. ಈ ಮಿಸ್ಟೇಕ್ ಮಾಡೋದು ನಿಮಗೆ ಯಾವುದೇ ರೀತಿ ಒಂದೇ ಒಂದು ಕಾಲೇಜ್ ಸೀಟ್ ಅಲಾಟ್ಮೆಂಟ್ ಕೂಡ ಆಗೋದಿಲ್ಲ. ನಾನು ವರ್ಷ ವರ್ಷ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಕೆಲವು ವಿದ್ಯಾರ್ಥಿಗಳು ಈ ರೀತಿ ಅತಿಯಾದ ಬುದ್ಧಿವಂತಿಕೆ ಮಾಡ್ತಾರೆ. ಅತಿಯಾದ ಬುದ್ಧಿವಂತಿಕೆ ಮಾಡಕ್ಕೆ ಹೋಗಿ ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ಮೆಂಟ್ ಆಗೋದಿಲ್ಲ. ಈ ರೀತಿ ಮಾಡಬೇಡಿ ನೀವು. ಯಾಕೆ ಸೀಟ್ ಅಲಾಟ್ಮೆಂಟ್ ಆಗೋದಿಲ್ಲ, ಯಾವ ಮಿಸ್ಟೇಕ್ ನ ಮಾಡಬೇಡಿ, ಡೀಟೇಲ್ ಆಗಿ ತಿಳಿಸ್ಕೊಡ್ತೀವಿ. ಚಾನಲ್ಗೆ ಹೊಸಬ್ಬರ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ. ಇಲ್ಲಿ ಅತಿಯಾದ ಬುದ್ಧಿವಂತಿಕೆ ಮಾಡೋದು ಏನಂದ್ರೆ, ಕೆಲವು ವಿದ್ಯಾರ್ಥಿಗಳು ಲಿಮಿಟೆಡ್ ಕಾಲೇಜ್ ಅಷ್ಟೇ ಆ್ಯಡ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಅವ್ರ ರ್ಯಾಂಕ್ 25,000 ಅಂತ ಇದ್ರೆ ಕಳೆದ ವರ್ಷದ ಕಟ್ ಆಫ್ ಹೊಡ್ಕೊಂಡು 25,000 ರೇಂಜಿಗಿರೋ ಕಾಲೇಜಸ್ನ ಆ್ಯಡ್ ಮಾಡ್ತಾರೆ. ಬಟ್ ಈ ವರ್ಷ ಅಂದ್ರೆ ಈ ವರ್ಷ ಕಟ್ ಆಫ್ ಬೇರೆ ಆಗಿರುತ್ತೆ, ಬದಲಾವಣೆ ಆಗಿರುತ್ತೆ. ಆ ವಿದ್ಯಾರ್ಥಿಗಳಿಗೆ ಸೀಟೇ ಸಿಗೋದಿಲ್ಲ, ಅಂದ್ರೆ ಅವರಿಗೆ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆಗೋದಿಲ್ಲ. ವರ್ಷ ವರ್ಷ ಈ ರೀತಿ ಆಗುತ್ತೆ ವಿದ್ಯಾರ್ಥಿಗಳೇ, ದಯವಿಟ್ಟು ನೀವು ಸ್ಟಕ್ ಆಗಬೇಡಿ. 25,000 ರ್ಯಾಂಕಿಂಗ್ ಅಂದ್ರೆ ಈ ಕಾಲೇಜಸ್ ಮಾತ್ರ ಅಂದ್ರೆ ನೀವು ಸ್ಟಕ್ ಆಗಬೇಡಿ. 30,000 40,000 ಅಪ್ ಟು 50,000 ರ್ಯಾಂಕಿಂಗ್ ಇರೋ ಒಳಗಿರೋ ಕಾಲೇಜಸ್ನ ಕೂಡ ಆಡ್ ಮಾಡ್ಕೊಳ್ಳಿ. ಏಕ್ ಗೊತ್ತಾಗುತ್ತೆ ಅಂದ್ರೆ ನಿಮ್ಗೆ ಒಂದು ಬಂದ್ಬಿಟ್ಟು ಗೆಸ್ ಮಾಡ್ಕೊಂಡು ಆಡ್ ಮಾಡ್ಕೊಳ್ಳಿ ಯಾವ ಕಾಲೇಜಸ್ ಯಾವ ಸೀಟ್ ಬೇಕು ಅಂತ. ವಾಟ್ ಎವರ್ ರ್ಯಾಂಕ್, ನಿಮ್ದು ರ್ಯಾಂಕ್ ಏನೇ ಆಗಿರಲಿ ಆಡ್ ಮಾಡ್ಕೊಳ್ಳಿ. ನಂತರ ಎರಡನೇದು ಗೆಸ್ ಮಾಡ್ಕೋಬೇಕು ನೀವು ಮೇನ್ ಆಗಿ. ಏನಂದ್ರೆ ಇಲ್ಲಿ ನೋಡಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲು ಆಪ್ಷನ್ ಎಂಟ್ರಿ ಮಾಡ್ತೀರಾ, ಮಾಕ್ ರಿಸಲ್ಟ್ ಕೂಡ ಬರುತ್ತೆ, ನೆಟ್ಗೆ ಅಬ್ಸರ್ವ್ ಮಾಡಿ. ಫಸ್ಟ್ ರೌಂಡ್ ರಿಸಲ್ಟ್ ಅನೌನ್ಸ್ಮೆಂಟ್ ಕೂಡ ಆಗುತ್ತೆ, ಫಸ್ಟ್ ರೌಂಡ್ ರಿಸಲ್ಟ್ ಅನೌನ್ಸ್ಮೆಂಟ್ ಆಗುತ್ತೆ. ನಂತರ ಸೆಕೆಂಡ್ ರೌಂಡ್ ಗೆ ಹೋದಾಗ ನೀವು ಹೊಸದಾಗಿ ಕಾಲೇಜಸ್ನ ಆಡ್ ಮಾಡೋದಕ್ಕೆ ಆಗೋದಿಲ್ಲ. ಗ್ಯಾಪ್ ನೋಡ್ಕೊಳ್ಳಿ, ಫಸ್ಟ್ ರೌಂಡ್ ಅಲ್ಲಿ ನೀವು ಕಾಲೇಜಸ್ನ ಹೊಸದಾಗಿ ಆಡ್ ಮಾಡಿದ್ರಾ, ಸೆಕೆಂಡ್ ರೌಂಡ್ ಅಲ್ಲಿ ಎರಡನೇ ರೌಂಡ್ ಅಲ್ಲಿ ನೀವು ಕಾಲೇಜಸ್ನ ಆಡ್ ಮಾಡೋದಕ್ಕೆ ಆಗೋದಿಲ್ಲ, ಹೊಸದಾಗಿ ಕಾಲೇಜಸ್ನ ಸೇರಿಸೋದಕ್ಕೆ ಆಗೋದಿಲ್ಲ. ಬೇಕಾದ್ರೆ ರಿಮೂವ್ ಮಾಡಬಹುದು, ಅಥವಾ ಇದನ್ನ ಪ್ರಿಯಾರಿಟಿ ನಂಬರ್ ಒನ್ ಪ್ರಯಾರಿಟಿನ ಚೇಂಜ್ ಮಾಡಬಹುದು. ಒಂದಿದ್ದು ಎರಡಿಗೆ, ಎರಡಿದ್ದು ಮೂರಿಗೆ, ಆ ರೀತಿ ನಿಮ್ಮ ಪ್ರಿಯಾರಿಟಿಯನ್ನು ಬದಲಾವಣೆ ಮಾಡಬಹುದು. ಅದಕ್ಕೆ ಹೊಸದಕ್ಕೆ ಕಾಲೇಜಸ್ನ ಆಡ್ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ನೀವು ಮಾಕ್ ಅಲಾಟ್ಮೆಂಟ್ ಗೆ ಆಪ್ಷನ್ ಎಂಟ್ರಿ ಮಾಡ್ತಾ ಇದ್ದೀರಾ, ರಿಸಲ್ಟ್ ಕೂಡ ಬರುತ್ತೆ. ನಂತರ ಆಫ್ಟರ್ ಮಾಕ್ ಅಲಾಟ್ಮೆಂಟ್ ಬಂದ್ಬಿಟ್ಟು ನಿಮಗೆ ಮಾಡಿಫೈ ಮಾಡಕ್ ಕೊಡ್ತಾರೆ, ಅಥವಾ ಏನ್ ಬೇಕು ಹಿಂದೆ ಮುಂದೆ ಡಿಲೀಟ್ ಆಗಿರೋದು ಮಾಡಿಫೈ ಇರೋದು ಆಡ್ ಮಾಡೋದಕ್ಕೆ ಟೈಮ್ ಕೊಡ್ತಾರೆ. ಆಗ ನಿಮಗೆ ಆಮೇಲೆ ನಿಮಗೆ ಫಸ್ಟ್ ರೌಂಡ್ ರಿಸಲ್ಟ್ ಬರುತ್ತೆ. ಇಲ್ಲಿ ನಿಮಗೆ ಎರಡು ಚಾಯ್ಸ್ ಇದೆ. ಇಲ್ಲಿ ಫಸ್ಟ್ ಗೆ ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಹೆಚ್ಚುವರಿ ಕಾಲೇಜಸ್ನ ಆಡ್ ಮಾಡ್ಕೋಬಹುದು. ನಂತರ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬರುತ್ತೆ, ನಂತರ ನಿಮಗೆ ಮತ್ತೊಮ್ಮೆ ಚಾನ್ಸ್ ನ ಕೊಡ್ತಾರೆ. ಆಗ ನೀವು ಕಾಲೇಜಸ್ನ ಜಾಸ್ತಿ ಆಡ್ ಮಾಡ್ಕೋಬಹುದು. ನೀವು ವಾಟ್ ಎವರ್ ಕಾಲೇಜ್ ನೀವು ಎಷ್ಟು ಬೇಕಾದ ಕಾಲೇಜ್ನ ಆಡ್ ಮಾಡ್ಕೋಬಹುದು. ಇಲ್ಲಿ ನೀವು ಮೇನ್ ಆಗಿ ಗ್ಯಾಪ್ ನೋಡ್ಕೊಳ್ಳಿ. ಬೇಕಾದ್ರೆ ನೀವು ಕಾಲೇಜ್ ಬೇಡ ಅಂದ್ರೆ ನೀವು ಚಾಯ್ಸ್ ಎಂಟ್ರಿ, ನೀವು ನನಗೆ ಇಷ್ಟ ಇಲ್ಲ ಕಾಲೇಜು, ನಾನು ನೆಕ್ಸ್ಟ್ ರೌಂಡ್ ಹೋಗ್ತೀನಿ ಅಂತ ಹೋಗ್ಬಹುದು. ಇನ್ ಕೇಸ್ ನಮಗೆ ಯಾವ್ದೊಂದು ಕಾಲೇಜ್ ಸಿಕ್ತು ಅಂದ್ರೆ ಕಾಲೇಜ್ ಇಷ್ಟ ಇಲ್ಲ ಅಂದ್ರೆ ಕೂಡ ನೀವು ಅದು ಬೇಡ ಅಂತೇಳಿ ನೆಕ್ಸ್ಟ್ ರೌಂಡ್ಗೆ ಹೋಗ್ಬಹುದು. ಆದರೆ ನೀವು ಕಾಲೇಜಸ್ನ ಆಡ್ ಮಾಡಿಲ್ಲ, ಜಾಸ್ತಿ ಕಾಲೇಜಸ್ನ ಆಡ್ ಮಾಡಿಲ್ಲ, ಪ್ರಿಫರೆನ್ಸ್ ಮಾಡಿಲ್ಲ ಅಂದ್ರೆ ನಿಮ್ಗೆ ನೆಕ್ಸ್ಟ್ ರೌಂಡ್ಗೆ ಹೋಗೋದಕ್ಕೆ ಆಗೋದಿಲ್ಲ. ಇಲ್ಲಿ ನೀವು ಹೆಂಗೆ ರಿಸಲ್ಟ್ ಬರುತ್ತೆ ಅಂದ್ರೆ ನೀವು ಎಷ್ಟು ಕಾಲೇಜ್ ಆಡ್ ಮಾಡಿರ್ತೀರಾ ಅದರ ಮೇಲೆ ನಿಮಗೆ ಫಸ್ಟ್ ರೌಂಡ್ ರಿಸಲ್ಟ್ ಬರುತ್ತೆ. ನಂತರ ಸೆಕೆಂಡ್ ರೌಂಡ್ಗೆ ಹೋದಾಗ ನೀವು ಪ್ರಿಯಾರಿಟಿ ಚೇಂಜ್ ಮಾಡ್ತೀರಾ. ಅಲ್ಲಿ ನೀವು ಫಸ್ಟ್ ರೌಂಡ್ ಅಲ್ಲಿ ಎಷ್ಟು ಕಾಲೇಜಸ್ ಇದ್ವೋ ಅಷ್ಟು ಕಾಲೇಜ್ ಒಳಗೆ ನಿಮಗೆ ಸೀಟ್ ಅಲಾಟ್ಮೆಂಟ್ ಕೂಡ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಅಪ್ರೆಂಟ್ ಕೂಡ ಅಷ್ಟು ಕಾಲೇಜ್ ಒಳಗೆ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗುತ್ತೆ. ಈ ರೀತಿ ಪಾಸಿಬಿಲಿಟಿ, ಅದಕ್ಕೋಸ್ಕರ ದಯವಿಟ್ಟು ಯಾರು ಕೂಡ ಲೇಜಿನೆಸ್ ಮಾಡಬೇಡಿ. ನಂತರ ಏನಪ್ಪ ಆಗುತ್ತೆ ಈ ರೀತಿ ಆದ್ರೆ ಅಂದ್ರೆ ನೀವು ಮತ್ತೆ ಥರ್ಡ್ ರೌಂಡ್ಗೆ ಹೋಗಬೇಕಾಗುತ್ತೆ, ಸೆಕೆಂಡ್ ಎಕ್ಸ್ಟ್ರಾ ರೌಂಡ್ ಹೋಗಬೇಕಾಗುತ್ತೆ. ಅಲ್ಲಿ ನೀವು ಕಾಲೇಜಸ್ನ ಆಡ್ ಮಾಡಬೇಕಾಗುತ್ತೆ. ನಿಮಗೆ ಅದು ಫೈನಲ್ ರೌಂಡ್ ಆಗಿರೋ ಕಾರಣ ಆಲ್ಮೋಸ್ಟ್ ಒಳ್ಳೆ ಕಾಲೇಜಸ್ಗಳಿಗೆ ಅಂದ್ರೆ ಟಾಪ್ ಕಾಲೇಜ್ಗಳಿಗೆ ಸೀಟ್ ಆಲ್ರೆಡಿ ಫಿಲ್ ಅಪ್ ಆಗಿರುತ್ತದೆ. ಆಗ ನಿಮಗೆ ಸಮಸ್ಯೆ ಆಗುತ್ತೆ, ಲೇಟರ್ಲಿ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನಾನು ಹೇಳೋದನ್ನ ಕೇಳ್ಕೊಳ್ಳಿ. ವಿದ್ಯಾರ್ಥಿಗಳು ದಯವಿಟ್ಟು ಅದನ್ನ ಕಾರಣಕ್ಕೂ ಈ ರೀತಿ ಮಿಸ್ಟೇಕ್ ನ ಮಾಡಬೇಡಿ. ವರ್ಷ ವರ್ಷ ಈ ರೀತಿ ಆಗುತ್ತೆ, ಯಾವುದೇ ರೀತಿ ಸೀಟ್ ಅಲಾಟ್ಮೆಂಟ್ ಆಗೋದಿಲ್ಲ. ಈ ರೀತಿ ಟ್ರೈನ್ ಮಾಡಿ ಆ ರೀತಿ ನಿಮಗೆ ಕಾಲೇಜ್ನ ಆಡ್ ಮಾಡ್ಕೊಳ್ಳಿ. ಸುಮ್ಮನೆ ಯಾರೋ ಹೇಳಿದ್ರು ನಾನು ಅತಿಯಾದ ಬುದ್ಧಿವಂತಿಕೆ ಮಾಡ್ತೀನಿ, ನನಗೆ ಈ ಕಾಲೇಜ್ ಆಗಿ ಆಗುತ್ತೆ, ಬಹಳ ಬುದ್ಧಿವಂತಿಕೆ ಮಾಡ್ತೀನಿ ಅಂದ್ರೆ ನಿಮಗೆ ಈ ರೀತಿ ಯಾವುದು ಕಲರ್ ಸೀಟ್ ಸಿಗೋದಿಲ್ಲ, ಆ ರೀತಿ ಸಮಸ್ಯೆ ಆಗುತ್ತೆ. ವಾಟ್ ಎವರ್ ಇಂಜಿನಿಯರಿಂಗ್ ಆಗಿರ್ಬೋದು, ಯಾವುದೇ ಬೇರೆ ಎನಿ ಅದರ್ ಆಗಿದ್ರು ಕೂಡ ಆ ರೀತಿ ಆಗುತ್ತೆ. ದಯವಿಟ್ಟು ನೋಡ್ಕೊಂಡು ಯೋಚನೆ ಮಾಡ್ಕೊಂಡು ಸೀಟಸ್ನ ಹಾಕೊಳ್ಳಿ. ನಿಮಗೆ ಸೆಕೆಂಡ್ ರೌಂಡ್ ಅಲ್ಲಿ ನಿಮಗೆ ಯಾವುದೇ ರೀತಿ ಚಾನ್ಸ್ ಇರೋದಿಲ್ಲ ಕಾಲೇಜಸ್ನ ಆಡ್ ಮಾಡೋದಕ್ಕೆ. ಗ್ಯಾಪ್ ನೋಡ್ಕೊಳ್ಳಿ, ಕಾಲೇಜಸ್ನ ಆಡ್ ಮಾಡೋದಕ್ಕೆ ಎರಡನೇ ರೌಂಡ್ ಅಲ್ಲಿ ನಿಮಗೆ ಚಾನ್ಸ್ ಇರೋದಿಲ್ಲ. ಥರ್ಡ್ ರೌಂಡ್ ಗೆ ಹೋದ್ರೆ ಮಾತ್ರ ನೀವು ಅಲ್ಲಿ ಹೊಸದಾಗಿ ಕಾಲೇಜಸ್ನ ಆಡ್ ಮಾಡಬಹುದು. ಅದಕ್ಕೋಸ್ಕರ ನೀವು ಫಸ್ಟ್ ರೌಂಡ್ ಅಲ್ಲಿ ನೀವು ನಿಮ್ಗೆ ಯಾವೆಲ್ಲ ಬೇಕು ಅದನ್ನ ಆಡ್ ಮಾಡ್ಕೊಂಡ್ರೆ ನೀವು ಸೆಕೆಂಡ್ ರೌಂಡ್ಗೆ ಹೋದ ನಂತರ ನಿಮಗೆ ಪ್ರಿಯಾರಿಟಿ ಪ್ರಕಾರ ನಿಮಗೆ ಅಂದುಕೊಂಡ ಸೀಟ್ ಕೂಡ ಸಿಗ್ಬೋದು. ಅದಕ್ಕೋಸ್ಕರ ದಯವಿಟ್ಟು ಈ ರೀತಿ ಮಾಡಬೇಡಿ. ಇದು ವಿತ್ ನಾವು ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಟಿಲ್ ಎಂಡ್.